ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಹಿಂದಿ ಕಲಿಯಿರಿ ಇದರ 71ನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ಏನೋ ಒಂದು ಕೆಲಸವನ್ನು ಮಾಡುತ್ತಾ ಇರುತ್ತಾರೆ ಅಂತ ಹೇಳಿ ಹೇಗೆ ಹೇಳುವುದು, ವರ್ತಮಾನ ಕಾಲದಲ್ಲಿ, ಭೂತಕಾಲದಲ್ಲಿ, ಭವಿಷ್ಯತ್ ಕಾಲದಲ್ಲಿ ಅನ್ನೋದನ್ನು ಕಲಿಯೋಣ, ಸರಿನಾ? ಮೊದಲಿಗೆ ಕರ್ತೃಪದ ಇಲ್ಲುಂಟು. ವರ್ತಮಾನ ಕಾಲದಲ್ಲಿ ಪುಲ್ಲಿಂಗಕ್ಕೆ ಸ್ತ್ರೀಲಿಂಗಕ್ಕೆ ಯಾವುದಾದ್ರು ಬಳಸಬೇಕು ಅಂತ ಇಲ್ಲುಂಟು, ಭೂತಕಾಲದಲ್ಲೂ ಉಂಟು, ಹಾಗೆ ಭವಿಷ್ಯತ್ ಕಾಲದಲ್ಲೂ ಉಂಟು, ಸರಿನಾ? ಈಗ ನಾನು ಓದ್ತಾ ಹೋಗ್ತೇನೆ ಒಂದ್ಸತಿ. ಮೇ ಜೊತೆ ತಾ ರಹತಾ ಹೂ, ತಿ ರಹತಿ ಹೂ, ತಾ ರಹತಾ ಥಾ, ತಿ ರಹತಿ ಥಿ, ತಾ ರಹೂಂಗಾ, ತಿ ರಹೂಂಗಿ, ತಾ ರಹತೆ ಹೋ, ತಿ ರಹತಿ ಹೋ, ते रहते थे, ती रहती थी, ते रहेंगे, ती रहेंगी, ता रहता है, ती रहती है, ता रहता था, ती रहती थी, ता रहेगा, ती रहेगी, ते रहते हैं, ती रहती हैं, ते रहते थे, ती रहती थी, ते रहेंगे, ती रहेंगी, सरेना? ईगा इवुगळन्न बळसोदु हेगे हिंदियल्लि अंत हेळि कलियोण. अवरु पुस्तकगळन्नु ओदुत्ता इरुत्तारे, अवरु पुस्तकगळन्नु ओद्ता इरुत्तारे. वे किताबे पढ़ते रहते हैं, वे ಕಿತಾಬೇ ಪಡತೆ ರಹತೆ ಹೇ. ವೇ ಅಂದ್ರೆ ಅವರು, ಕಿತಾಬೆ ಅಂದ್ರೆ ಪುಸ್ತಕಗಳನ್ನು, ಪಡ್ ಅಂದ್ರೆ ಓದುವುದು, ಪಡ್ ಅಂದ್ರೆ ಓದುವುದು. ಇದಕ್ಕೆ ತೇ ರಹತೆ ಹೇ, ತೇ ರಹತೆ ಹೇ ಹಾಕಿದ್ರೆ ತಾ ಇರುತ್ತಾರೆ ಅನ್ನುವ ಅರ್ಥ ಸಿಗ್ತದೆ. ಪಡ್ ಅಂದ್ರೆ ಓದು, ತೇ ರಹತೆ ಹೇ ಹಾಕಿದ್ರೆ ತಾ ಇರುತ್ತಾರೆ ಅನ್ನುವ ಅರ್ಥ ಸಿಗ್ತದೆ. ते रहते हैं याके इल्ली वे उंटु, वे जोते ते रहते हैं बर्तदे पुल्लिंगक्के वर्तमान कालदल्ली, सरिना? ईग नीवु यारत्रादरू केळिद्रे निम्म मक्कळु एन् माड्तारे यावागलू, अवरु पुस्तकगळन्नु ओद्ता इर्तारे अंत हेळि हेळुवंतद्दु. अंद्रे वर्तमान कालदल्ली निन्ने ओदिदारे, मोन्ने ओदिदारे, इवत्तु ओद्तारे, नाळे ओद्तारे, आ अर्थदल्ली यावागलू ओद्तने इर्तारे अंत हेळुवंतद्दु, सरिना? नेक्स्ट, राम केलस माडुत्ता इरुत्ताने, राम केलस माडुत्ता इरुत्ताने, यावागलू नोडिद्रु केलस माडुत्ता इरुत्ताने. राम काम करता रहता है, राम काम करता रहता है, राम अंद्रे राम, काम कर अंद्रे केलस माडु, ತಾ ರಹತಾ ಹೇ ಹಾಕಿದ್ರೆ ತಾ ಇರುತ್ತಾನೆ ಅಂತ ಹೇಳಿದಾಗ ಆಗ್ತದೆ, ಸರಿನಾ? ತಾ ರಹತಾ ಹೇ ಯಾಕೆ ಹಾಕಿದ್ವಿ, ಸಾರಿ ಯಾಕೆ ಹಾಕಿದ್ವಿ, ವಹ ಅಥವಾ ಯಹ ಇದಕ್ಕೆ ಪುಲ್ಲಿಂಗಕ್ಕೆ ತಾ ರಹತಾ ಹೇ ಅನ್ನು ಬಳಸ್ತೇವೆ, ಅದಕ್ಕೆ ಹಾಕಿದ್ವಿ, ಸರಿನಾ? ನೆಕ್ಸ್ಟ್, ನಾನು ಆಟವಾಡುತ್ತಾ ಇರುತ್ತೇನೆ, ನಾನು ಆಟವಾಡುತ್ತಾ ಇರ್ತೇನೆ ಕೇಳುವಂಥದ್ದು. ನಾನು ಯಾವಾಗ ನೋಡಿದ್ರು ಆಟ ಆಡ್ತಾನೆ ಇರ್ತೇನಾ ಈ ತರ. ಕ್ಯಾ ಮೇ ಖೇಲ್ತಾ ರಹತಾ ಹೂ, ಕ್ಯಾ ಮೇ ಖೇಲ್ತಾ ರಹತಾ ಹೂ, ಮೇ ಅಂದ್ರೆ ನಾನು, ಖೇಲ್ ಅಂದ್ರೆ ಆಟವಾಡುದು, ತಾ ರಹತಾ ಹೂ ಹಾಕಿದ್ರೆ ತಾ ಇರುತ್ತೇನೆ ಅಂತ ಆಗ್ತದೆ. ಏ ಅಂತ ಹೇಳಿ ಪ್ರಶ್ನೆ ಉಂಟು, ಅದಕ್ಕೆ ಕ್ಯಾ ಅನ್ನೋದನ್ನು ವಾಕ್ಯದ ಮೊದಲಿಗೆ ಹಾಕಬೇಕಾಗ್ತದೆ, ಸರಿನಾ? ನೆಕ್ಸ್ಟ್, ನಾವು ತಿನ್ನುತ್ತಾ ಇರುವುದಿಲ್ಲ, ನಾವು ಯಾವಾಗಲೂ ತಿಂತಾ ಇರುವುದಿಲ್ಲ ಅಂತೇಳಿ ಹೇಳುವಂಥದ್ದು. ಹಮ್ ಖಾತೆ ನಹೀ ರಹತೆ ಹೇ, ಹಮ್ ಖಾತೆ ನಹೀ ರಹತೆ ಹೇ, ಹಮ್ ಅಂದ್ರೆ ನಾವು, ಖಾ ಅಂದ್ರೆ ತಿನ್ನು, ತೇ ರಹತೆ ಹೇ ಅಂದ್ರೆ ತಾ ಇರುತ್ತೇವೆ ಅಂತ. ಆದರೆ ಇಲ್ಲಿ ನಕಾರಾತ್ಮಕ ಉಂಟು, ಹಾಗಾಗಿ ನಹಿ ಅನ್ನು ಹಾಕ್ತೇವೆ. ತೇ ನಹೀ ರಹತೆ ಹೇ, ತೇ ಆದ್ಮೇಲೆ ಹಾಕ್ಬೇಕನ್ನ ರಹತೆ ಮುಂಚೆ ಹಾಕ್ಬೇಕು, ಆಯ್ತಾ? ತೇ ನಹಿ ರಹತೆ ಹೇ ಅಂದ್ರೆ ತಾ ಇರುವುದಿಲ್ಲ ಅಂತ ಅರ್ಥ. ಮಕ್ಕಳು ಹೇಗೆ ನಗುತ್ತಾ ಇರುವುದಿಲ್ಲ, ಮಕ್ಕಳು ಹೇಗೆ ನಗುತ್ತಾ ಇರುವುದಿಲ್ಲ, ಬಚ್ಚೆ
कैसे हंसते नहीं रहते हैं, बच्चे कैसे हंसते नहीं रहते हैं, बच्चे अंदर मक्कलु कैसे अंदर हेगे हंस अंदर नगुदु ते नहीं रहते हैं अंदर ता इरुदिल्ला अंत सरेना इविष्टु वर्तमान कालदल्लि उंटु इन्नु ಭೂತಕಾಲ ಹಾಗೂ ಭವಿಷ್ಯದ ಕಾಲದ ಉದಾಹರಣೆಗಳನ್ನು ನೋಡೋಣ. ಅವರು ಪುಸ್ತಕಗಳನ್ನು ಓದುತ್ತಾ ಇರುತ್ತಿದ್ದರು. ಅವರು ಪುಸ್ತಕಗಳನ್ನು ಓದುತ್ತಾ ಇರುತ್ತಿದ್ದರು. ಭೂತಕಾಲದಲ್ಲಿರುವ ವಾಕ್ಯ. ಅವರು ಮುಂಚೆ ಮೊದಲು ಪುಸ್ತಕಗಳನ್ನು ಓದ್ತಾ ಇದ್ರು ಇರುತ್ತಿದ್ರು, ಈಗ ಓದುವುದಿಲ್ಲ ಅನ್ನುವ ಅರ್ಥದಲ್ಲಿ. ವೇ ಕಿತಾಬೆ ಪಡ್ತೆ ರಹತೆ ಥೆ, ವೇ ಕಿತಾಬೆ ಪಡ್ತೆ ರಹತೆ ಥೆ. ವೇ ಅಂದ್ರೆ ಅವರು, ಕಿತಾಬೆ ಅಂದ್ರೆ ಪುಸ್ತಕಗಳನ್ನು, ಪಡ್ ಅಂದ್ರೆ ಓದು, ತೇ ರಹತೆ ಥೆ, ತೇ ರಹತೆ ಥೆ ಅಂದ್ರೆ ತಾ ಇರುತ್ತಿದ್ದರು ಅಂತ ಅರ್ಥ. ಸರಿನಾ? ಇದು ನಿಮಗೆ ಭೂತಕಾಲದ ಟೇಬಲ್ ಅಲ್ಲಿ ಸಿಗ್ತದೆ. ತೇ ರಹತೆ ಥೆ, ತೇ ರಹತೆ ಥೆ, ತೇ ರಹತೆ ಥೆ. ಸರಿನಾ? ನೆಕ್ಸ್ಟ್, ಸಹನ ಕೆಲಸ ಮಾಡುತ್ತಾ ಇರುತ್ತಿದ್ದಳು. ಒಂದು ವರ್ಷದ ಹಿಂದೆ ಸಹನ ಕೆಲಸ ಮಾಡ್ತಾ ಇರ್ತಿದ್ಲು, ಈ ತರ ಹೇಳುವಂಥದ್ದು. ಸಹನ ಕಾಮ್ ಕರ್ತಿ ರಹತಿ ಥಿ, ಸಹನ ಕಾಮ್ ಕರ್ತಿ ರಹತಿ ಥಿ. ಸಹನ ಅಂದ್ರೆ ಸಹನ, ಕಾಮ್ ಕರ್ ಅಂದ್ರೆ ಕೆಲಸ ಮಾಡು, ತೀ ರಹತಿ ಥಿ ಅಂದ್ರೆ ತಾ ಇರುತ್ತಿದ್ದಳು ಅಂತ ಅರ್ಥ. ನಾನು ಆಟ ಆಡುತ್ತಾ ಇರುತ್ತೇನೆಯೇ, ನಾನು ಆಡುತ್ತಾ ಇರುತ್ತೇನೆಯೇ. ನೀವು ನಾಳೆ ನಮ್ಮ ಮನೆಗೆ ಬಂದಾಗ ನಾನು ಆಡ್ತಾ ಇರ್ತೇನೆ, ಸುಮ್ಮನೆ ಒಂದು ವಾಕ್ಯ ಅಷ್ಟೆ, ನಿಮ್ಗೆ ಈ ಕಾನ್ಸೆಪ್ಟ್ ಅರ್ಥ ಆಗ್ಲಿ ಅಂತ ಅಷ್ಟೆ, ಆಯ್ತಾ? ಇದು ಭವಿಷ್ಯದ ಕಾಲದಲ್ಲಿ ಉಂಟು. ನಾನು ಆಡುತ್ತಾ ಇರುತ್ತೇನೆ ಕೇಳುವಂತ ವಾಕ್ಯ, ಅದರ ಉದ್ದೇಶ ಭವಿಷ್ಯದ ಕಾಲದಲ್ಲಿ ಉಂಟು. ಕ್ಯಾ ಮೇ ಖೇಲ್ತಾ ರಹುಂಗ, ಕ್ಯಾ ಮೇ ಖೇಲ್ತಾ ರಹುಂಗ. ಮೇ ಅಂದ್ರೆ ನಾನು, ಖೇಲ್ ಅಂದ್ರೆ ಆಡು, ತಾ ರಹುಂಗ ಅಂದ್ರೆ ತಾ ಇರುತ್ತೇನೆ ಅಂತ ಭವಿಷ್ಯದ ಕಾಲದಲ್ಲಿ ಉಂಟು. ಈ ಏ ಅಂತ ಪ್ರಶ್ನೆ ಹಾಕ್ಲಿಕ್ಕೆ ವಾಕ್ಯದ ಮೊದಲಿಗೆ ಕ್ಯಾವನ್ನು ಹಾಕ್ಬೇಕಾಗ್ತದೆ. ಕ್ಯಾ ಮೇ ಖೇಲ್ತಾ ರಹುಂಗ, ನಾನು ಆಡುತ್ತಾ ಇರುತ್ತೇನೆಯೇ. ಮಕ್ಕಳು ಹೇಗೆ ನಗುತ್ತಾ ಇರುತ್ತಾರೆ, ಮಕ್ಕಳು ಹೇಗೆ ನಗುತ್ತಾ ಇರುತ್ತಾರೆ. ಬಚ್ಚೆ ಕೇಸೆ ಹಸ್ತೆ ರಹೆಂಗೆ, ಬಚ್ಚೆ ಕೇಸೆ ಹಸ್ತೆ ರಹೆಂಗೆ. ನಾಳೆ ನೀವು ಈ ಪಿಕ್ಚರ್ ಹಾಕಿದಾಗ ಮಕ್ಕಳು ಹೇಗೆ ನಗುತ್ತಾ ಇರುತ್ತಾರೆ. ಇದು ಮಕ್ಕಳಿಗೆ, ಮಕ್ಕಳು ನೋಡುವಂತ ಪಿಕ್ಚರ್ ಅಲ್ಲ ಇದು, ಕಾರ್ಟೂನ್ ಪಿಕ್ಚರ್ ಅಲ್ಲ ಇದು, ನಾವು ನೋಡುವಂತ ಪಿಕ್ಚರ್ ಇದು. ಮಕ್ಕಳು ಹೇಗೆ ನಗುತ್ತಾ ಇರುತ್ತಾರೆ, ಆಯ್ತಾ? ಒಂದು ಸಂದರ್ಭದ ಉದಾಹರಣೆ ಕೊಟ್ಟಿದ್ದಷ್ಟೇ. ಬಚ್ಚೆ ಅಂದ್ರೆ ಮಕ್ಕಳು, ಕೇಸೆ ಅಂದ್ರೆ ಹೇಗೆ, ಹಸ್ ಅಂದ್ರೆ ನಗು, ತೇ ರಹೆಂಗೆ ಅಂದ್ರೆ ತಾ ಇರುತ್ತಾರೆ ಅಂತ ಭವಿಷ್ಯದ ಕಾಲದಲ್ಲಿರುವ ವಾಕ್ಯ. ನೆಕ್ಸ್ಟ್, ನಾವು ತಿನ್ನುತ್ತಾ ಇರುವುದಿಲ್ಲ, ನಾವು ತಿನ್ನುತ್ತಾ ಇರುವುದಿಲ್ಲ. ನಾಳೆ ನೀವು ಬರುವತ್ತಿಗೆ ನಾವು ತಿನ್ನುತ್ತಾ ಇರುವುದಿಲ್ಲ. ಹಂ ಖಾತೆ ನಹಿ ರಹೇಂಗಿ, ಹಂ ಖಾತೆ ನಹಿ ರಹೇಂಗಿ. ಹಂ ಅಂದ್ರೆ ನಾವು, ಖಾ ಅಂದ್ರೆ ತಿನ್ನು, ತೇ ನಹಿ ರಹೇಂಗಿ ಅಂದ್ರೆ ತಾ ಇರುವುದಿಲ್ಲ ಅಂತ ಅರ್ಥ. ಇಲ್ಲಿ ಹೇಳುವಂತ ಗುಂಪು ಸ್ತ್ರೀಯರ ಗುಂಪು ಅಂತೇಳಿ ತಗೊಂಡು ರಹೇಂಗಿ ಅನ್ನು ಬಳಸಿದ್ದೇವೆ. ಸರಿನಾ? ನೆಕ್ಸ್ಟ್, ಏನೋ ಒಂದನ್ನು ಮಾಡುತ್ತಾ ಇದ್ದರು ಅಥವಾ ಹೋದರು ಅಂತೇಳಿ ಹೇಳಲಿಕ್ಕೆ ಇದನ್ನ ಬಳಸ್ತೇವೆ, ಆಯ್ತಾ? ಮೇ ಜೊತೆ ತಾ ರಹ, ತೀ ರಹಿ. ತುಮ್ ಜೊತೆ ತೇ ರಹೆ, ತೀ ರಹಿ. ಯಹ ವಹ ತೂ ಜೊತೆ ತಾ ರಹ, ತೀ ರಹಿ. ಹಮ್ ಆಪ್ ಯೇ ವೇ ಜೊತೆ ತೇ ರಹೆ, ತೀ ರಹಿ. ಸರಿನಾ? ಈಗ ಬನ್ನಿ ಇದರ ಬಳಕೆಯನ್ನು ನೋಡೋಣ. ಅವರು ಪುಸ್ತಕಗಳನ್ನು ಓದುತ್ತಾ ಹೋದರು ಅಥವಾ ಅವರು ಪುಸ್ತಕಗಳನ್ನು ಓದುತ್ತಾ ಇದ್ದರು. ನಾನು ಇವತ್ತು ಬೆಳಗ್ಗೆ ಹೋದೆ ಅವ್ರ ಮನೆಗೆ, ಹೋದಾಗ ಅವರು ಮಾತಾಡಿಸ್ಲಿಲ್ಲ ನನ್ನ. ಅವರು ಪುಸ್ತಕಗಳನ್ನು ಓದ್ತಾ ಹೋದರು ಅಥವಾ ಪುಸ್ತಕಗಳನ್ನು ಓದ್ತಾ ಇದ್ರು. ನನ್ನ ನೋಡ್ಲೂ ಇಲ್ಲ, ನನ್ನ ಮಾತಾಡಿಸ್ಲೂ ಇಲ್ಲ ಅಂತೇಳಿ ಹೇಳುವಂಥದ್ದು, ಆಯ್ತಾ? ಇದು ಒಂದು ಸಂದರ್ಭಕ್ಕೆ, ಒಂದು ಸ್ವಲ್ಪ ಸಮಯದಲ್ಲಿ ಅವರು ಅದನ್ನು ಮಾಡ್ತಾ ಇದ್ರು ಅಂತೇಳಿ ಹೇಳುವಂಥದ್ದು. ವೇ ಕಿತಾಬೆ ಪಡ್ತೇ ರಹೆ, ವೇ ಕಿತಾಬೆ ಪಡ್ತೇ ರಹೆ. ವೇ ಅಂದ್ರೆ ಅವರು, ಕಿತಾಬೆ ಅಂದ್ರೆ ಪುಸ್ತಕಗಳನ್ನು, ಪಡ್ ಅಂದ್ರೆ ಓದು, ತೇ ರಹೆ ಅಂದ್ರೆ ತಾ ಹೋದರು ಅಂತ ಅರ್ಥ.
ಸಹನ ಕೆಲಸ ಮಾಡುತ್ತಾ ಹೋದರು ಅಥವಾ ಸಹನ ಕೆಲಸ ಮಾಡುತ್ತಾ ಇದ್ದರು ಅನ್ನುವ ಅರ್ಥ ಆಯ್ತಾ. ಪುನಃ ಅದೇ ಉದಾಹರಣೆ ತಗೊಳ್ತೇನೆ. ಇವತ್ತು ನಾನು ಅವ್ರ ಮನೆಗೆ ಹೋದೆ, ಆದರೆ ಅವರು ನನ್ನ ಮಾತಾಡಿಸ್ಲೇ ಇಲ್ಲ. ಸಹನ ಅವರು ನನ್ನನ್ನು ಮಾತಾಡಿಸ್ಲೇ ಇಲ್ಲ. ಅವ್ರು ಕೆಲಸ ಮಾಡ್ತಾ ಇದ್ರು, ಅವರಷ್ಟಕ್ಕೆ ಅವ್ರು ಕೆಲಸ ಮಾಡ್ತಾ ಇದ್ರು ಅಥವಾ ಕೆಲಸ ಮಾಡ್ತಾ ಹೋದ್ರು ಅಂತೇಳಿ ಹೇಳುವಂತದ್ದು ಆಯ್ತಾ. ಸಹನ ಕಾಮ್ ಕರ್ತೀ ರಹಿ, ಸಹನ ಕಾಮ್ ಕರ್ತೀ ರಹಿ. ಸಹನ ಅಂದ್ರೆ ಸಹನ, ಕಾಮ್ ಕರ್ ಅಂದ್ರೆ ಕೆಲಸ ಮಾಡು, ತೀ ರಹಿ ಅಂದ್ರೆ ತಾ ಹೋದರು ಅಥವಾ ತಾ ಇದ್ದರು ಅಂತ ಅರ್ಥ. ನಾನು ಆಡುತ್ತಾ ಇದ್ದೇನ, ನಾನು ಆಡುತ್ತಾ ಇದ್ದೇನ. ಇವತ್ತು ಇವತ್ತು ಬೆಳಗ್ಗೆ ಏನೋ ಒಂದು ನ್ಯೂಸ್ ಅಲ್ಲಿ ಹೇಳ್ತಾ ಇದ್ದಾರೆ, ಮುಖ್ಯವಾದ ಒಂದು ಘಟನೆ ಬಗ್ಗೆ ಹೇಳ್ತಾ ಇದ್ದಾರೆ. ಅದನ್ನ ನಾನು ನೋಡ್ಲಿಲ್ಲ, ನಾನು ಆಡುತ್ತಾ ಇದ್ನ ಅಷ್ಟೊತ್ತಿಗೆ. ನಾನು ಆ ಘಟನೆಯನ್ನು ನೋಡ್ಲಿಲ್ಲ ನ್ಯೂಸ್ ಅಲ್ಲಿ. ನಾನು ಆಡುತ್ತಾ ಇದ್ದೇನ ಅಷ್ಟೊತ್ತಿಗೆ ಅಂತ ಹೇಳಿ ಕೇಳುವಂಥದ್ದು. ಉದಾಹರಣೆ ಅಷ್ಟೆ. ಮೇ ಖೇಲ್ತಾ ರಹ, ನಾನು ಆಡುತ್ತಾ ಇದ್ದೇನು. ಇದಕ್ಕೆ ಕ್ಯಾ ಹಾಕಿದಾಗ ಇದ್ದೇನಾ ಅಂತ ಪ್ರಶ್ನೆ ಹಾಕಿದಾಗ ಆಗ್ತದೆ. ಕ್ಯಾ ಮೇ ಖೇಲ್ತಾ ರಹ, ನಾನು ಆಡುತ್ತಾ ಇದ್ದೇನಾ. ಮಕ್ಕಳು ಹೇಗೆ ನಗುತ್ತಾ ಹೋಗಲಿಲ್ಲ, ಮಕ್ಕಳು ಹೇಗೆ ನಗುತ್ತಾ ಹೋಗಲಿಲ್ಲ ಅಥವಾ ನಗುತ್ತಾ ಇರಲಿಲ್ಲ. ಬಚ್ಚೆ ಕ್ಯಾಸೆ ಹಸ್ತೆ ನಹಿ ರಹೆ, ಬಚ್ಚೆ ಕ್ಯಾಸೆ ಹಸ್ತೆ ನಹಿ ರಹೆ. ಬಚ್ಚೆ ಅಂದ್ರೆ ಮಕ್ಕಳು, ಕ್ಯಾಸೆ ಅಂದ್ರೆ ಹೇಗೆ, ಹಸ್ ಅಂದ್ರೆ ನಗು, ತೇ ನಹಿ ರಹೆ ಅಂದ್ರೆ ತಾ ಹೋಗಲಿಲ್ಲ ಅಂತ. ನಗುತ್ತಾ ಅಥವಾ ನಗುತ್ತಾ ಹೋಗಲಿಲ್ಲ. ನಾವು ತಿನ್ನುತ್ತಾ ಹೋಗಲಿಲ್ಲ ಅಥವಾ ನಾವು ತಿನ್ನುತ್ತಾ ಇರಲಿಲ್ಲ. ಹಂ ಖಾತೆ ನಹಿ ರಹೆ, ಹಂ ಖಾತೆ ನಹಿ ರಹೆ. ಹಂ ಅಂದ್ರೆ ನಾವು, ಖಾ ಅಂದ್ರೆ ತಿನ್ನು, ತೇ ನಹಿ ರಹೆ ಅಂದ್ರೆ ತಾ ಹೋಗಲಿಲ್ಲ ಅಂತ ಅರ್ಥ. ಸರಿನಾ. ಇನ್ನು ನಾವು ಕಲ್ತವಲ್ಲ, ಈ ಫಸ್ಟಿಗೆ ಕಲ್ತವಲ್ಲ ಭೂತಕಾಲ, ಭವಿಷ್ಯತ್ ಕಾಲ ಮತ್ತೆ ವರ್ತಮಾನ ಕಾಲ, ಅದೇ ಟೇಬಲ್ ಇದು ಆಯ್ತಾ, ಅದೇ ಟೇಬಲ್. ಆದ್ರೆ ಒಂದು ಹಿ ಅನ್ನೋದು ಉಂಟು. ಹಿ, ಈ ಹಿ ಹಾಕಿದಾಗ ಲೇ ಅನ್ನುವ ಅರ್ಥ ಬರ್ತದೆ. ಮಾಡುತ್ತಲೇ ಇರುತ್ತಾರೆ ಅಂದ್ರೆ ಅದನ್ನು ಬಿಟ್ಟು ಬೇರೆ ಏನು ಮಾಡುವುದಿಲ್ಲ ಅನ್ನುವ ಅರ್ಥ. ಲೇ ಅನ್ನುವ ಅರ್ಥ ಬರ್ತದೆ ಆಯ್ತಾ. ಮೇ ತಾ ಹಿ ರಹತಾ ಹೂ, ತಿ ಹಿ ರಹತಿ ಹೂ, ತುಮ್ ತೇ ಹಿ ರಹತೆ ಹೋ, ತಿ ಹಿ ರಹತಿ ಹೋ, ಯಹ ವಹ ತು ತಾ ಹಿ ರಹತಾ ಹೇ, ತಿ ಹಿ ರಹತಿ ಹೇ, ಹಂ ಆಪ್ ಯೇವೆ ತೇ ಹಿ ರಹತೆ ಹೇ, ತಿ ಹಿ ರಹತಿ ಹೇ. ಇಲ್ಲಿ ಎಲ್ಲ ಕಡೆ ಕೂಡ ತಾ ತೇ ತಿ ಆದ್ಮೇಲೆ ಹಿ ಬರ್ತದೆ. ಹಾಗೂ ಹಿ ಉಂಟಲ್ಲ, ಲಿಂಗ ಹಾಗೂ ವಚನಕ್ಕೆ ಅನುಗುಣವಾಗಿ ಬದಲಾಗುವುದಿಲ್ಲ, ಎಲ್ಲ ಕಡೆಯೂ ಹಿ ಅನ್ನೋದೇ ಇರುವಂಥದ್ದು. ಸರಿನಾ. ಈಗ ಮೊದಲು ನಾವು ನೋಡಿದ್ದು ತಾ ರಹತಾ ಹೂ, ಈಗ ತಾ ಹಿ ರಹತಾ ಹೂ, ಅಷ್ಟೇ ವ್ಯತ್ಯಾಸ. ನಾವು ಫಸ್ಟಿಗೆ ಕಲ್ತಿದ್ದು ತಿ ರಹತಿ ಹೋ, ಈಗ ತಿ ಹಿ ರಹತಿ ಹೋ ಅಷ್ಟೇ. ಅದನ್ನ ಬಳಸಿದಾಗ ಏನೋ ಒಂದನ್ನು ಮಾಡುತ್ತಾನೇ ಇರುತ್ತಾರೆ ಅನ್ನುವ ಅರ್ಥ ಸಿಗ್ತದೆ ಆಯ್ತಾ. ಉದಾಹರಣೆ ನೋಡೋಣ. ಇದೆಲ್ಲದೂ ವರ್ತಮಾನ ಕಾಲದಲ್ಲುಂಟು. ಈಗ ನಾವು ಓದುತ್ತಲೇ ಇರುತ್ತೇವೆ ಅಥವಾ ನಾವು ಓದುವುದನ್ನು ಬಿಟ್ಟು ಬೇರೇನು ಮಾಡುವುದಿಲ್ಲ, ಈ ತರ ಕೂಡ ಹೇಳ್ಬೋದು ವಾಕ್ಯವನ್ನು. ನಾವು ಓದುತ್ತಲೇ ಇರುತ್ತೇವೆ ಅಥವಾ ನಾವು ಓದುವುದನ್ನು ಬಿಟ್ಟು ಬೇರೇನು ಮಾಡುವುದಿಲ್ಲ ಅಂತ ಅರ್ಥ. ಇದನ್ನ ಹಿಂದಿಯಲ್ಲಿ ಹಮ್ ಲೋಗ್ ಪಡತೆ ಹೀ ರಹತೆ ಹೇ, ಹಮ್ ಲೋಗ್ ಪಡತೆ ಹೀ ರಹತೆ ಹೇ ಅಂತೇಳಿ ಹೇಳ್ತೇವೆ. ಹಮ್ ಲೋಗ್ ಅಂದ್ರೆ ನಾವು, ಪಡ್ ಅಂದ್ರೆ ಓದು, ತೇ ಹೀ ರಹತೆ ಹೇ ಅಂದ್ರೆ ತಲೇ ಇರುತ್ತೇವೆ ಅಂತ ಅರ್ಥ. ಅಥವಾ ಉದನ್ನು ಬಿಟ್ಟು ಬೇರೇನು ಮಾಡುವುದಿಲ್ಲ ಅಂತ ಅರ್ಥ. ತೇ ಹಿ ರಹತೆ ಹೇ ಅಂದ್ರೆ ಉದನ್ನು ಬಿಟ್ಟು ಬೇರೇನು ಮಾಡುವುದಿಲ್ಲ ಅಂತ ಅರ್ಥ. ಈ ದಿನಗಳಲ್ಲಿ ಮಕ್ಕಳು ಮೊಬೈಲ್ ಆಟಗಳನ್ನು ಆಡುವುದನ್ನು ಬಿಟ್ಟು ಬೇರೇನೂ ಮಾಡುವುದಿಲ್ಲ. ಈ ದಿನಗಳಲ್ಲಿ ಮಕ್ಕಳು ಮೊಬೈಲ್ ಆಟಗಳನ್ನು ಆಡುವುದನ್ನು ಬಿಟ್ಟು ಬೇರೇನೂ ಮಾಡುವುದಿಲ್ಲ. ಅಂದ್ರೆ ಇನ್ನೊಂದು ರೀತಿ ಹೇಳುದಿದ್ರೆ, ಈ ದಿನಗಳಲ್ಲಿ ಮಕ್ಕಳು ಮೊಬೈಲ್ ಆಟಗಳನ್ನು ಆಡುತ್ತಲೇ ಇರುತ್ತಾರೆ ಅಂತ. ಸರಿನಾ. ನಾವು ಆಡು ಭಾಷೆಯಲ್ಲಿ ನಾವು ಇದನ್ನು ಹೇಳ್ತೇವೆ, ಇನ್ ದಿನೋ ಬಚ್ಚೆ ಮೊಬೈಲ್ ಗೇಮ್ ಖೇಲ್ತೇ ಹೀ ರಹತೆ ಹೇ, ಇನ್ ದಿನೋ ಬಚ್ಚೆ ಮೊಬೈಲ್ ಗೇಮ್ ಖೇಲ್ತೇ ಹೀ ರಹತೆ ಹೇ. ಇನ್ನಂದ್ರೆ ಈ,
ದಿನೋ ಅಂದ್ರೆ ದಿನಗಳಲ್ಲಿ, ಬಚ್ಚೆ ಅಂದ್ರೆ ಮಕ್ಕಳು, ಮೊಬೈಲ್ ಅಂದ್ರೆ ಮೊಬೈಲ್, ಗೇಮ್ ಅಂದ್ರೆ ಆಟಗಳನ್ನು, ಖೇಲ್ ಅಂದ್ರೆ ಆಡುವುದು. ತೇ ಹಿ ರಹತೆ ಹೇ ಅಂದ್ರೆ ತಲೆ ಇರುತ್ತಾರೆ ಅಥವಾ ಉದನ್ನು ಬಿಟ್ಟು ಬೇರೇನು ಮಾಡುವುದಿಲ್ಲ ಅಂತ ಅರ್ಥ. ಸರಿನಾ? ನೆಕ್ಸ್ಟ್ ಸಹನ, ಮಲಗುವುದನ್ನು ಬಿಟ್ಟು ಬೇರೇನು ಮಾಡುವುದಿಲ್ಲ. ಯಾವಾಗ ನೋಡಿದ್ರು ಮಲ್ಕೊಂಡೇ ಇರ್ತಾಳು ಅವಳು, ಮಲಗುವುದನ್ನು ಬಿಟ್ಟು ಬೇರೇನು ಮಾಡುವುದಿಲ್ಲ ಅಂತೇಳಿ ಹೇಳುವಂಥದ್ದು. ಸಹನ ಸೋತಿ ಹಿ ರಹತಿ ಹೇ, ಸಹನ ಸೋತಿ ಹಿ ರಹತಿ ಹೇ. ಸಹನ ಅಂದ್ರೆ ಸಹನ, ಸೋ ಅಂದ್ರೆ ಮಲಗು, ತಿ ಹಿ ರಹತಿ ಹೇ ಅಂದ್ರೆ ಉದನ್ನು ಬಿಟ್ಟು ಬೇರೇನು ಮಾಡುವುದಿಲ್ಲ ಅಂತ ಅರ್ಥ, ಅಥವಾ ಮಲಗುತ್ತಲೇ ಇರುತ್ತಾಳೆ ಅನ್ನೋ ಅರ್ಥ. ನಾನು ಆಟವಾಡುವುದನ್ನು ಬಿಟ್ಟು ಬೇರೆ ಏನನ್ನೂ ಮಾಡುವುದಿಲ್ಲವೇ, ನಾನು ಆಟವಾಡುವುದನ್ನು ಬಿಟ್ಟು ಬೇರೇನೂ ಮಾಡುವುದಿಲ್ಲವೇ. ಕ್ಯಾ ಮೇ ಖೇಲ್ತಾ ಹೀ ರಹತಾ ಹೂ, ಕ್ಯಾ ಮೇ ಖೇಲ್ತಾ ಹೀ ರಹತಾ ಹೂ. ಮೇ ಅಂದ್ರೆ ನಾನು, ಖೇಲ್ ಅಂದ್ರೆ ಆಟವಾಡುವುದು, ತಾ ಹಿ ರಹತಾ ಹೂ ಅಂದ್ರೆ ಉದನ್ನು ಬಿಟ್ಟು ಬೇರೇನನ್ನೂ ಮಾಡುವುದಿಲ್ಲವೇ ಅಂತ ಪ್ರಶ್ನೆ. ವೇ ಅಂತ ಪ್ರಶ್ನೆ ಹಾಕ್ಲಿಕ್ಕೆ ಕ್ಯಾವನ್ನು ವಾಕ್ಯದ ಮೊದಲಿಗೆ ಬಳಸ್ತೇವೆ. ಸರಿನಾ? ನೆಕ್ಸ್ಟ್, ರಾಮ ಏಕೆ ಯೋಚಿಸುವುದನ್ನು ಬಿಟ್ಟು ಏನನ್ನು ಮಾಡುವುದಿಲ್ಲ, ರಾಮ ಏಕೆ ಯೋಚಿಸುವುದನ್ನು ಬಿಟ್ಟು ಬೇರೆ ಏನನ್ನು ಮಾಡುವುದಿಲ್ಲ. ರಾಮ ಕ್ಯೋ ಸೋಚ್ತಾ ಹಿ ರಹತಾ ಹೇ, ರಾಮ ಕ್ಯೋ ಸೋಚ್ತಾ ಹಿ ರಹತಾ ಹೇ. ರಾಮ ಅಂದ್ರೆ ರಾಮ, ಕ್ಯೋ ಅಂದ್ರೆ ಏಕೆ, ಸೋಚ್ ಅಂದ್ರೆ ಯೋಚಿಸು, ತಾ ಹಿ ರಹತಾ ಹೇ ಅಂದ್ರೆ ತಲೆ ಇರುತ್ತಾನೆ ಅಂತ, ಯೋಚಿಸತಲೇ ಇರುತ್ತಾನೆ ಅಥವಾ ಉದನ್ನು ಬಿಟ್ಟು ಬೇರೇನನ್ನು ಮಾಡುವುದಿಲ್ಲ ಅಂತ. ಸರಿನಾ? ಹೀಗೆ ನಾವು ವರ್ತಮಾನ ಕಾಲದಲ್ಲಿ ಬಳಸ್ತೇವೆ. ಇನ್ನು ಭೂತಕಾಲದಲ್ಲಿ ಈ ತರ, ಭೂತಕಾಲದ್ದು ನಾವು ಫಸ್ಟ್ ಕಲ್ತಿದ್ವಲ್ಲ, ಅದಕ್ಕೆ ಹಿ ಹಾಕಿದ್ರೆ ಆಯ್ತು. ತಾ ಹಿ ರಹ, ತಿ ಹಿ ರಹಿ, ತೇ ಹಿ ರಹೆ, ತಿ ಹಿ ರಹಿ, ತಾ ಹಿ ರಹ, ತಿ ಹಿ ರಹಿ, ತೇ ಹಿ ರಹೆ, ತಿ ಹಿ ರಹಿ, ಈ ತರ ಆಯ್ತಾ. ಉದಾಹರಣೆ, ಮಕ್ಕಳು ನಗುವುದನ್ನು ಬಿಟ್ಟು ಬೇರೇನೂ ಮಾಡಲಿಲ್ಲ. ನಾವು ಇವತ್ತು ಪಿಕ್ಚರ್ ತೋರಿಸ್ತವರಿಗೆ, ಕಾರ್ಟೂನ್ ಪಿಕ್ಚರು ನೋಡಿದ್ರು, ಭಾರಿ ಖುಷಿ ಆಯ್ತು ಮಕ್ಕಳಿಗೆ, ನಗುವುದನ್ನು ಬಿಟ್ಟು ಬೇರೇನು ಮಾಡಲಿಲ್ಲ ಅವರು. ಬಚ್ಚೆ ಹಸ್ತೆ ಹಿ ರಹೆ, ಬಚ್ಚೆ ಹಸ್ತೆ ಹಿ ರಹೆ, ಬಚ್ಚೆ ಅಂದ್ರೆ ಮಕ್ಕಳು, ಹಸ್ ಅಂದ್ರೆ ನಗು, ತೇ ಹಿ ರಹೆ ಉದನ್ನು ಬಿಟ್ಟು ಬೇರೇನು ಮಾಡಲಿಲ್ಲ ಅಂತ. ಭೂತಕಾಲದಲ್ಲಿ ಉಂಟು ವಾಕ್ಯ. ನೀವು ಕೆಲಸ ಬಿಟ್ಟು ಬೇರೇನು ಮಾಡಲಿಲ್ಲವೇ? ಕ್ಯಾ ತುಮ್ ಕಾಮ್ ಕರ್ತೇ ಹಿ ರಹೆ, ಕ್ಯಾ ತುಮ್ ಕರ್ತೇ ಹಿ ರಹೆ. ತುಮ್ ಅಂದ್ರೆ ನೀವು, ಕಾಮ್ ಅಂದ್ರೆ ಕೆಲಸ, ಕರ್ ಅಂದ್ರೆ ಮಾಡುವುದು ಆಯ್ತಾ, ಮಾಡುವುದು. ತೇ ಹಿ ರಹೆ ಅಂದ್ರೆ ತಲೆ ಇದ್ದೆ ಅನ್ನುವ ಅರ್ಥ, ಇದ್ದೀರಿ ಆಯ್ತಾ. ನೀವು ಕೆಲಸ ಮಾಡುತ್ತಲೇ ಇದ್ದೀರಿ, ನೀವು ಕೆಲಸ ಮಾಡುತ್ತಲೇ ಇದ್ದೀರೇ ಅಂತ ಈ ವಾಕ್ಯ ಆಯ್ತಾ. ಕರ್ ತೇ ಹಿ ರಹಿ, ಪ್ರಶ್ನೆ ಮಾಡಲಿಕ್ಕೆ ವಾಕ್ಯದ ಮೊದಲು ಕ್ಯಾವನ್ನು ಬಳಸಬೇಕು. ನಿದ್ದೆ ಮಾಡುವುದನ್ನು ಬಿಟ್ಟು ನಾನೇಕೆ ಏನೂ ಮಾಡಲಿಲ್ಲ, ನಿದ್ದೆ ಮಾಡುವುದನ್ನು ಬಿಟ್ಟು ನಾನೇಕೆ ಏನೂ ಮಾಡಲಿಲ್ಲ, ಅಥವಾ ಏಕೆ ನಾನು ನಿದ್ದೆ ಮಾಡುತ್ತಲೇ ಇದ್ದೆ ಪ್ರಶ್ನೆ. ಮೇ ಕ್ಯೋ ಸೋತಾ ಹಿ ರಹ, ಮೇ ಕ್ಯೋ ಸೋತಾ ಹಿ ರಹ. ಮೇ ಅಂದ್ರೆ ನಾನು, ಕ್ಯೋ ಅಂದ್ರೆ ಏಕೆ, ಸೋ ಅಂದ್ರೆ ಮಲಗು, ತಾ ಹಿ ರಹ ಅಂದ್ರೆ ತಲೆ ಇದ್ದೆ ಅಂತ, ನಾನು ಏಕೆ ನಿದ್ದೆ ಮಾಡುತ್ತಲೇ ಇದ್ದೆ ಅಂತ, ಅಥವಾ ನಿದ್ದೆ ಮಾಡೋದನ್ನು ಬಿಟ್ಟು ನಾನೇಕೆ ಏನೂ ಮಾಡಲಿಲ್ಲ ಅಂತ, ಎರಡು ತರ ಆಗ್ತದೆ ವಾಕ್ಯ ಆಯ್ತಾ. ನನ್ನ ಮಗ ರಜೆಯಲ್ಲಿ ಓದುವುದನ್ನು ಬಿಟ್ಟರೆ ಬೇರೇನೂ ಮಾಡಿಲ್ಲ ಅಥವಾ ಮಾಡಲಿಲ್ಲ. ನನ್ನ ಮಗ ರಜೆಯಲ್ಲಿ ಓದುವುದನ್ನು ಬಿಟ್ಟರೆ ಬೇರೇನೂ ಮಾಡಿಲ್ಲ ಅಥವಾ ಮಾಡಲಿಲ್ಲ ಅಂದ್ರೆ ನನ್ನ ಮಗ ರಜೆಯಲ್ಲಿ ಓದುತ್ತಲೇ ಇದ್ದ ಅಂತ. ಮೇರಾ ಬೇಟಾ ಚುಟ್ಟಿ ಮೇ ಪಡ್ತಾ ಹೀ ರಹ, ಮೇರಾ ಅಂದ್ರೆ ನನ್ನ, ಬೇಟಾ ಅಂದ್ರೆ ಮಗ, ಚುಟ್ಟಿ ಮೇ ಅಂದ್ರೆ ರಜೆಯಲ್ಲಿ, ಪಡ್ ಅಂದ್ರೆ ಓದು, ತಾ ಹಿ ರಹ ಅಂದ್ರೆ ತಲೆ ಇದ್ದ ಅಂತ, ಅಥವಾ ಉದನ್ನು ಬಿಟ್ಟರೆ ಬೇರೇನು ಮಾಡಿಲ್ಲ ಮಾಡಲಿಲ್ಲ ಅಂತ. ಹುಡುಗಿಯರು ನೃತ್ಯವನ್ನು ಹೊರತುಪಡಿಸಿ ಏನೂ ಮಾಡಲಿಲ್ಲ, ಹುಡುಗಿಯರು ನೃತ್ಯವನ್ನು ಹೊರತುಪಡಿಸಿ ಏನೂ ಮಾಡಲಿಲ್ಲ, ಈ ತರ ಹೇಳುವಂಥದ್ದು.
ಅಥವಾ ಹುಡುಗಿಯರು ನೃತ್ಯವನ್ನೇ ಮಾಡುತ್ತಿದ್ದರು ಈ ತರ ಹೇಳುವಂಥದ್ದು. ಲಡ್ಕಿಯಾ ನಾಚ್ತಿ ಹೀ ರಹಿ, ಲಡ್ಕಿಯಾ ನಾಚ್ತಿ ಹೀ ರಹಿ, ಲಡ್ಕಿಯಾ ಅಂದ್ರೆ ಹುಡುಗಿಯರು, ನಾಚ್ ಅಂದ್ರೆ ನೃತ್ಯ ಮಾಡುದು, ತಿಹಿ ರಹಿ ಅಂದ್ರೆ ಒಂದು ಹೊರತುಪಡಿಸಿ ಏನೂ ಮಾಡಲಿಲ್ಲ ಅಥವಾ ನೃತ್ಯವನ್ನೇ ಮಾಡುತ್ತಿದ್ದರು ಅಂತ ಅರ್ಥ. ಆಕ್ಚುಲಿ ಇಲ್ಲಿ ರಹಿಗೆ ಡಾಟ್ ಉಂಟು, ರಹಿ ಅಂತ. ಅದು ಸಾಮಾನ್ಯವಾಗಿ ಈಗ ಆಡು ಭಾಷೆಯಲ್ಲಿ ಹಾಕುದಿಲ್ಲ ಅಷ್ಟೇ, ನೀವು ಸರಿಯಾಗಿ ಇರಬೇಕಂತಿದ್ರೆ ಇಲ್ಲೊಂದು ಚುಕ್ಕೆ ಹಾಕಿ, ಯಾಕಂದ್ರೆ ಇಲ್ಲಿ ಸ್ತ್ರೀಲಿಂಗ ಬಹುವಚನ ಉಂಟು. ಸರಿನಾ? ಇದು ಭೂತಕಾಲದ್ದು. ಇನ್ನು ಭವಿಷ್ಯತ್ ಕಾಲದ ಕೂಡ ಹೀಗೆಯೇ ಮಾಡಬಹುದು, ಅದನ್ನು ನೀವಾಗಿಯೇ ಮಾಡಿ ಪ್ರಾಕ್ಟೀಸ್ ಮಾಡಿ. ಸರಿನಾ? ನಿಮಗೆ ನಮ್ಮ ಚಾನೆಲ್ನ ವಿಡಿಯೋಸ್ ನೋಡಬೇಕಂತಿದ್ರೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ನೀವು ನಿಮ್ಮ ಚಾನೆಲ್ನ ಸೆಟ್ಟಿಂಗ್ಸಿಗೆ ಹೋಗಿ, ಆ್ಯಪ್ಸ್ ಆ್ಯಂಡ್ ನೋಟಿಫಿಕೇಷನ್ಸಿಗೆ ಹೋಗಿ, ನೋಟಿಫಿಕೇಷನ್ಸಿಗೆ ಹೋಗಿ, ಯೂಟ್ಯೂಬಿಗೆ ಹೋಗಿ, ಬಲಗಡೆಯಲ್ಲಿರುವ ಎಲ್ಲ ಆಪ್ಷನ್ ಅನ್ನು ಆನ್ ಮಾಡಿ.